ಏರ್ತಲೇ ಇದೆ ಕೊರೋನಾ ಸೋಂಕಿತರ ಸಂಖ್ಯೆ. ಕೊರೋನಾ ಕಾಡ್ತಾ ಇರುವಂತಹ ರೀತಿಯನ್ನ ನೋಡ್ತಾ ಇದ್ರೆ ಗಾಬರಿ ಆಗ್ತಾ ಇದೆ. ಇದನ್ನ ಎಲ್ಲಕ್ಕೂ ಕಡಿವಾಣ ಹಾಕಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಲಾಕ್ಡೌನ್ ಮಾಡಿರುವಂತದ್ದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ಲಾಕ್ಡೌನ್. ಆದರೆ ಸೋಂಕಿತರ ಸಂಖ್ಯೆ ಮಾತ್ರ ಏರಿಕೆ ಆಗ್ತಾ ಇದೆ. ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ರಾಜ್ಯದಲ್ಲಿ 69 ಏರಿಕೆಯಾಯಿತು ಕೊರೋನಾ ಸೋಂಕಿತರ ಸಂಖ್ಯೆ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ 14 ಕೊರೋನಾ ಪ್ರಕರಣಗಳು ಪತ್ತೆಯಾಗಿವೆ. 69 ಏರಿಕೆಯಾಗಿದೆ ಕೊರೋನಾ ಸೋಂಕಿತರ ಸಂಖ್ಯೆ. ಒಂದೇ ದಿನ 14 ಕೊರೋನಾ ಪ್ರಕರಣಗಳು ರಾಜ್ಯದಲ್ಲಿ ಪತ್ತೆಯಾಗಿದೆ. ನಿನ್ನೆ ಚಿಕ್ಕಬಳ್ಳಾಪುರವೊಂದರಲ್ಲೇ 5 ಕೊರೋನಾ ಪಾಸಿಟಿವ್ ಪ್ರಕರಣ. ಮೆಕ್ಕಾಗೆ ಹೋಗಿ ಬಂದಿದ್ದ ಗೌರಿಬಿದನೂರಿನ ಇಡೀ ಕುಟುಂಬಕ್ಕೂ ಕೂಡ ಕೊರೋನಾ ಹರಡಿದೆ. ಒಟ್ಟು 69 ಏರಿಕೆಯಾಗಿದೆ. ಮೆಕ್ಕಾಗೆ ಹೋಗಿ ಬಂದಿದ್ದ ಗೌರಿಬಿದನೂರಿನ ಇಡೀ ಕುಟುಂಬಕ್ಕೆ ಈಗ ಕೊರೋನಾ ತಗುಲಿರುವಂತದ್ದು. ಕೇಸ್ 19, ಕೇಸ್ 22 ರೋಗಿಗಳ 5 ಸಂಬಂಧಿಗಳಲ್ಲಿ ಕೊರೋನಾ ಸೋಂಕು ದೃಢಪಟ್ಟಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯೊಂದರಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ 9 ಏರಿಕೆಯಾಗಿದೆ. ಸುವರ್ಣ ನ್ಯೂಸ್ಗೆ ಚಿಕ್ಕಬಳ್ಳಾಪುರದ DCR ಲತಾ ಅವರೇ ಮಾಹಿತಿಯನ್ನು ನೀಡಿದ್ದಾರೆ. ಮೆಕ್ಕಾಗೆ ಹೋಗಿ ಬಂದಿದ್ದ ಗೌರಿಬಿದನೂರಿನ ಇಡೀ ಕುಟುಂಬಕ್ಕೆ ಈಗ ಕೊರೋನಾ. ಕೇಸ್ 19 ಮತ್ತು ಕೇಸ್ 22 ಈ ರೋಗಿಗಳ 5 ಸಂಬಂಧಿಗಳಲ್ಲಿ ಈಗ ಕೊರೋನಾ ಸೋಂಕು ದೃಢ ಆಗಿದೆ. ಹೀಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯೊಂದರಲ್ಲೇ ಈಗ ಸೋಂಕಿತರ ಸಂಖ್ಯೆ 9 ಏರಿಕೆಯಾಗಿರುವಂತದ್ದು ಇದು ಈಗ ಕಳವಳಕಾರಿ ಬೆಳವಣಿಗೆ. ಇಡೀ ಕುಟುಂಬಕ್ಕೆ ಕೊರೋನಾ. ಮೆಕ್ಕಾಗೆ ಹೋಗಿ ಬಂದಿದ್ದ ಗೌರಿಬಿದನೂರಿನ ಕುಟುಂಬ, ಕೇಸ್ 19 ಮತ್ತು ಕೇಸ್ 22 ಈ ರೋಗಿಗಳ 5 ಸಂಬಂಧಿಗಳಲ್ಲಿ ಈಗ ಸೋಂಕು ದೃಢ ಆಗಿದೆ. ಹೀಗಾಗಿ 9 ಏರಿಕೆಯಾಗಿದೆ ಸೋಂಕಿತರ ಸಂಖ್ಯೆ. ವಿಚಾರವಾಗಿ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ರಿಪೋರ್ಟರ್ ರವಿಕುಮಾರ್. ನೇರ ಸಂಪರ್ಕದಲ್ಲಿದ್ದಾರೆ ರವಿ. ಸೋ